हेलो व्यूवर्स, नान दीपा। इवतीन क्लास अल्ली नावु ट्रिग्नोमेट्री बग्गे तिळ्कोळ्ळोण। ई वीडियो यारु टीईटी पेपर 1 मत्ते पेपर 2 गे प्रिपेर आग्तिदारो अवरिगे ई वीडियो तुंबा हेल्प आगुत्ते। सो नानु पेपर 1 प्रिपेर आग्तिरोदु कूड कन्सिडर माड्बिट्टु प्रिपेर वीडियो माड्तिरोद्रिंद नानु बेसिक इंद स्वल्प स्लो आगि होग्ता इदीनि। सो फस्ट ट्रिग्नोमेट्री अंद्रे एनु? ट्रिग्नोमेट्री अंदरे कन्नडदल्ली त्रिकोणमिति अंत करीतारे। ट्रिग्नोमेट्री अन्नोदु ग्रीक वर्डिंद बंदिदे, ट्राइगोन मेट्रोन अंत। अंद्रे अर्थ मूरु बाहुगळन्नु अळेयुवुदु अंत अर्थ। ट्रिग्नोमेट्रियल्लि नावु एनु स्टडी माड्तीवंद्रे रिलेशनशिप बिट्वीन अक्यूट आंगल आंड लेंथ आफ् थ्री सैड्स आफ् अ ट्रायंगल। सो एनु माड्तीवंद्रे त्रिभुजद मूरु बाहुगळ अळते मत्तु त्रिभुजद लघुकोनद मध्ये इरुवंत संबंधद बग्गे नावु ट्रिग्नोमेट्रिनल्लि अभ्यास माड्तीवि। सो ट्रिग्नोमेट्रिन नावु पूर्तियागि तिळ्कोबेकंद्रे मोदलु नमगे पैथागोरस् थियरम गोत्तिरबेकु। सो पैथागोरस् थियरम यावागलू नावु राइट आंगल ट्रायंगल मेले अप्लै माड्तीवि। सो अदु यावागलू राइट आंगल ट्रायंगल न प्रापर्टी आगिदे। सो राइट आंगल ट्रायंगल अंद्रे एनु? अ ट्रायंगल इन विच one of the angle measures 90 degree, that triangle is called right angle triangle. yava triangle alli ondadru angle 90 degree measure madidreva na angle 90 degree measure maadbeku. so anta triangle na nave enanta karitivi right angle triangle athva lambakona tribhuja anta karitivi. hagadre pythagoras theorem enu helutte? so pythagoras theorem illi nodi, ill one triangle an consider maadidini. so here triangle abc where AB and AC and BC are three sides of a triangle. so iga illide alva idana nave enanta karitivi right angle anta karitivi andre lambakona. ee lambakonakke abhimukhavagiruvantaha ee bahuna navu vikarna anta karitivi. so pythagoras theorem enu helutte andre sum of squares of two sides of a triangle is equal to squares of its hypotenuse anta kariyutte helutte. so that means bc square equal to ab square plus ac square. bc is the hypotenuse andre vikarna. ee vikarna na square madidaga baruvanta value inna eradu sides gala लेंथ अन्ना स्क्वायर माड़ी ऐड माड़ा बरुवंत वैल्यू एरडू कूड़ा इक्वल इरुत्ते। इदन्न नावु ट्रिग्नोमेट्रिनल्ली यूज माड़ती भी। सो इदु नमगे गोत्तिरबेकु। सो नेक्स्ट वन प्रॉब्लम नोड़ोण पैथागोरस् थियरम मेले। सो इल्ली एनिदे ट्रायंगल ए बी सी इदे। ओके, ट्रायंगल ए बी सी इदे। एसी लेंथ 8 सेंटीमीटर अंड बीसी लेंथ इज 17 सेंटीमीटर। वी नीड टू फाइंड ए बी लेंथ। नावी लेन माड़बेकु? ए बी लेंथ ना फाइंड आउट माड़बेकु। सो नानु पैथागोरस् थियरम अप्लाई माड्तीनि। एनु हेळुत्ते? विकर्णद स्क्वायर माड्दाग सो बीसी स्क्वायर इज ईक्वल टू सम आफ् स्क्वायर्स आफ् अदर टू सैड्स। सो एरडु इन्न उळिदंत एरडु बाहुगळ अळतेयन्न स्क्वायर माड्बिट्टु ಉದ್ದವನ್ನ ಸ್ಕ್ವೇರ್ ಮಾಡ್ಬಿಟ್ಟು ಅದನ್ನ ಸಮ್ ಮಾಡಿದಾಗ ಬರುವಂತ ವ್ಯಾಲ್ಯೂಗೆ ಈಕ್ವಲ್ ಇರುತ್ತೆ ಅಂತ ಹೇಳುತ್ತೆ. ಸೊ ಇದನ್ನ ಯೂಸ್ ಮಾಡ್ತೀನಿ. ಇವಾಗ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು AB ಲೆಂತ್. ಸೊ AB ಈಕ್ವಲ್ ಟು ರೂಟ್ ಆನ್ BC ಸ್ಕ್ವೇರ್ ಮೈನಸ್ AC ಸ್ಕ್ವೇರ್. ಹಿಯರ್ BC ಲೆಂತ್ ಇಸ್ 17. ಸೊ 17 ಸ್ಕ್ವೇರ್ ಮೈನಸ್ 8 ಸ್ಕ್ವೇರ್. 17 ಸ್ಕ್ವೇರ್ ಅಂದ್ರೆ ಆನ್ಸರ್ ಎಷ್ಟು ಬರುತ್ತೆ? 289 ಮೈನಸ್ 8 ಸ್ಕ್ವೇರ್ ಅಂದ್ರೆ 64. ಸೊ ಮೈನಸ್ ಮಾಡಿದಾಗ ನಮಗೆ 225 ಸಿಗುತ್ತೆ. ಸ್ಕ್ವೇರ್ ರೂಟ್ ಆಫ್ 225 ಅಂದ್ರೆ 15 ಸೆಂಟಿಮೀಟರ್ ಆಗುತ್ತೆ. ಸೊ ಹಾಗಾದ್ರೆ AB ಲೆಂತ್ ಎಷ್ಟಾಯ್ತು? 15 ಸೆಂಟಿಮೀಟರ್ ಆಯಿತು. ಇದಕ್ಕೆ ನಾವು ಏನು ಯೂಸ್ ಮಾಡ್ಕೊಂಡು ಸಾಲ್ವ್ ಮಾಡಿದೀವಿ? ಪೈಥಾಗೋರಸ್ ಥಿಯರಮ್ ಯೂಸ್ ಮಾಡಿ ಸಾಲ್ವ್ ಮಾಡಿದೀವಿ. ನೆಕ್ಸ್ಟ್ ಕ್ವೆಶ್ಚನ್, ನೆಕ್ಸ್ಟ್ ಕ್ವೆಶನ್. ಎ ಬಿ ಸಿ ಡಿ ಇಸ್ ಅ ಸ್ಕ್ವೇರ್. ಎ ಬಿ ಸಿ ಡಿ ಅನ್ನೋದು ಒಂದು ವರ್ಗವಾಗಿದೆ. ದೆನ್ ಫೈಂಡ್ ಲೆಂತ್ ಆಫ್ ಅ ಡಯಾಗ್ನಲ್, ಲೆಂತ್ ಆಫ್ ದಿ ಡಯಾಗ್ನಲ್ ಇಫ್ ಎ ಬಿ ಇಸ್ ಈಕ್ವಲ್ ಟು 12 ಸೆಂಟಿಮೀಟರ್. ಸೊ ನಾವೇನು ಮಾಡಬೇಕು? ಇಲ್ಲಿ ಎ ಬಿ ಸಿ ಡಿ ಅನ್ನೋ ಒಂದು ವರ್ಗದ ಒಂದು ಬಾಹುವಿನ ಅಳತೆಯನ್ನು ಕೊಟ್ಟಿದ್ದಾರೆ. ಸೊ ಎಷ್ಟು ಕೊಟ್ಟಿದ್ದಾರೆ? 12 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇವಾಗ ನಾವೇನು ಫೈಂಡ್ ಔಟ್ ಮಾಡಬೇಕು? ವಿಕರ್ಣದ ಅಂದರೆ ಆ ವರ್ಗದ ವಿಕರ್ಣದ ಉದ್ದವನ್ನು ಕಂಡುಹಿಡಿಬೇಕು. ಸೊ ವಿ ನೀಡ್ ಟು ಫೈಂಡ್ ಲೆಂತ್ ಆಫ್ ದಿ ಡಯಾಗ್ನಲ್. ಸೊ ಹಿಯರ್ ಎ ಬಿ ಸಿ ಡಿ ಈಸ್ ಅ ಸ್ಕ್ವಯರ್. ಸೊ ರೈಟ್, ಸೊ ಹಿಯರ್ ಎ ಬಿ ಸಿ ಡಿ ಈಸ್ ಅ ಸ್ಕ್ವಯರ್. ಸೊ ರೈಟ್ ಎ ಬಿ ಸಿ ಡಿ.
So here BD is a diagonal. BD ಅನ್ನೋದು ಒಂದು ವಿಕರ್ಣ ಆಗಿದೆ. ಏನು ಕೊಟ್ಟಿದ್ದಾರೆ 12 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಯಾವುದ್ರ ಲೆಂತ್? AB ಲೆಂತ್. ನಮಗೆ ಗೊತ್ತಿದೆ ಸ್ಕ್ವೇರ್ ಅಲ್ಲಿ ಎಲ್ಲಾ ಸೈಡ್ಸ್ ಕೂಡ ಲೆಂತ್ ಏನಾಗಿರುತ್ತೆ? ಈಕ್ವಲ್ ಇರುತ್ತೆ ಅಂತ. ಹಾಗಾಗಿ AD ಲೆಂತ್ ಕೂಡ 12 ಸೆಂಟಿಮೀಟರ್ ಆಗುತ್ತೆ. ಇವಾಗ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು BD. So by Pythagoras we know that BD square equal to AB square plus AD square. So we need to find BD length. So BD that is equal to 12 square plus 12 square that is equal to BD that is equal to 2 into 12 square aayitu. So idanna naavu solve madidaga 12 into root 2 aayitu. So 12 into root 2 ಯಾವುದ್ರ ಲೆಂತ್ ಆಗುತ್ತೆ? ಬಿಡಿ ಲೆಂತ್ ಆಗುತ್ತೆ. ಸೊ ಇದು ಕೂಡ ಪೈಥಾಗೋರಸ್ ಥಿಯರಂ ಯೂಸ್ ಮಾಡ್ಕೊಂಡು ನಾವು ಸಾಲ್ವ್ ಮಾಡಿದ್ವಿ. ಸೊ ನೆಕ್ಸ್ಟ್ ನೋಡೋಣ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್. ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್, ಸೊ ನಾವು ಟ್ರಿಗ್ನೋಮೆಟ್ರಿ ನಾನು ನಿಮಗೆ ಹೇಳಿದ್ದೀನಿ. ಟ್ರಿಗ್ನೋಮೆಟ್ರಿ ಕೂಡ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಮೇಲೇ ನಾವು ಸ್ಟಡಿ ಮಾಡೋದು. ಇಲ್ಲಿ ಯೂಸ್ ಟ್ರಿಗ್ನೋಮೆಟ್ರಿನಲ್ಲಿ ಯೂಸ್ ಮಾಡುವಂಥ ಎಲ್ಲ ಟ್ರಯಾಂಗಲ್ ಯಾವ ಥರ ಇರುತ್ತೆ? ಇಲ್ಲಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಇರುತ್ತೆ. ಓಕೆ, ಸೊ ಇದರಲ್ಲಿ ನಾವು ರೇಷಿಯೋಸ್ ಯೂಸ್ ಮಾಡ್ತೀವಿ. ಕಾಸ್ ತೀಟಾ, ಸೈನ್ ತೀಟಾ, ಟ್ಯಾನ್ ತೀಟಾ, ಕೊಸಕೇನ್ ತೀಟಾ, ಸಿಕೇನ್ ತೀಟಾ ಆ್ಯಂಡ್ ಕಾಟ್ ತೀಟಾ. ಸೊ ಸೈನ್ಸ್ ಓದಿದವರಿಗೆ ಇದು ಆಲ್ರೆಡಿ ಅವ್ರಿಗೆ ಗೊತ್ತಿರುತ್ತೆ, ಫೆಮಿಲಿಯರ್ ಇರುತ್ತೆ. ಸೊ ಕಾಸ್ ತೀಟಾ, ಸೈನ್ ತೀಟಾ ಆ್ಯಂಡ್ ಟ್ಯಾನ್ ತೀಟಾ ಇದರ ರೆಸಿಪ್ರೋಕಲ್ ಇನ್ನು ಉಳಿದಿರುವಂಥ ರೇಷಿಯೋಸ್ ಆಗಿರುತ್ತೆ. ಸೊ ಈಗ ನಾನು ಇಲ್ಲಿ ಒಂದು ಟ್ರಯಾಂಗಲ್ ಬರ್ಕೋತೀನಿ. ಇದಕ್ಕಿಂತ ಮುಂಚೆ ಸೊ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಮೊದಲು ನಮಗೆ ಕೆಲವೊಂದು ಪದಗಳ ಅರ್ಥ ಗೊತ್ತಿರಬೇಕು, ಅಥವಾ ಯಾವ ಸೈಡಿಗೆ ಏನಂತ ಕರೀತಾರೆ ಅನ್ನೋದು ಗೊತ್ತಿರಬೇಕು. ಸೊ ಇಲ್ಲಿ ನೋಡಿ, ದಿಸ್ ಈಸ್ ದಿ ಟ್ರಯಾಂಗಲ್ ಎ ಬಿ ಸಿ. ಸೊ ಎ ಬಿ ಸಿ ಇಸ್ ಅ ರೈಟ್ ಆ್ಯಂಗಲ್ ಟ್ರಯಾಂಗಲ್. ಹಿಯರ್ ಆ್ಯಂಗಲ್ ಬಿ ಮೆಷರ್ಸ್ 90 ಡಿಗ್ರಿ ಆ್ಯಂಡ್ ಥೀಟಾ ಆ್ಯಂಡ್ ಥೀಟಾ ಇಸ್ ದಿ ಅಕ್ಯೂಟ್ ಆ್ಯಂಗಲ್ ಅಟ್ ದಿ ವರ್ಟೆಕ್ಸ್ ಸಿ. ಸೊ ಎ ಕೂಡ ಏನಾಗಿರುತ್ತೆ? ಅಕ್ಯೂಟ್ ಆ್ಯಂಗಲ್ ಅಥವಾ ಲಘುಕೋನ ಆಗಿರುತ್ತೆ. ಇವಾಗ ಈ ಥೀಟಾಗೆ ಆಪೋಸಿಟ್ ಇರುವಂಥ ಈ ಥೀಟಾಗೆ ಆಪೋಸಿಟ್ ಇರುವಂಥ ಸೈಡ್ನ ನಾವು ಅಭಿಮುಖ ಬಾಹು ಅಂತ ಕರಿತೀವಿ. ಸೊ ಇನ್ ದಿ ಟ್ರಯಾಂಗಲ್ ಎ ಬಿ ಸಿ ಅಪೋಸಿಟ್ ಸೈಡ್ ಏನಾಗುತ್ತೆ? ಎ ಬಿ ಆಗುತ್ತೆ. ಅಭಿಮುಖ ಬಾಹು ಯಾವುದಾಗುತ್ತೆ? ಎ ಬಿ ಆಗುತ್ತೆ. ಅಂದರೆ ಲಘುಕೋನದ ವಿರುದ್ಧ ದಿಕ್ಕಿನಲ್ಲಿರುವಂಥ ಸೈಡ್ ಯಾವುದಾಗಿರುತ್ತೆ? ಅಭಿಮುಖ ಬಾಹು ಆಗಿರುತ್ತೆ. ಪಾರ್ಶ್ವಬಾಹು ಅಥವಾ ಅಡ್ಜಸ್ಟೆಂಟ್ ಸೈಡ್. ಅಡ್ಜಸ್ಟೆಂಟ್ ಸೈಡ್ ಅಂದರೆ ಈ ವರ್ಟೆಕ್ಸ್ ಇಲ್ಲಿ ನೋಡಿ, ಈ ಥೀಟಾ ಇದೆ ಅಲ್ವಾ? ಸೊ ಈ ಸೈಡ್ಗೆ ನಾವೇನಂತ ಕರಿತೀವಿ? ಅಡ್ಜಸ್ಟೆಂಟ್ ಸೈಡ್ ಅಂತ ಕರಿತೀವಿ. ಕನ್ನಡದಲ್ಲಿ ಪಾರ್ಶ್ವಬಾಹು ಅಂತ ಕರಿತೀವಿ. ಯಾವುದಾಗುತ್ತೆ? ಬಿ ಸಿ ಆಗುತ್ತೆ. ಸೊ ನೆಕ್ಸ್ಟ್ ಯಾವುದಿದೆ? ವಿಕರ್ಣ ಅಂತಿದೆ. ವಿಕರ್ಣ, ವಿಕರ್ಣ ಈಸ್ ಡಯಾಗ್ನಲ್. ಡಯಾಗ್ನಲ್ ಯಾವುದಾಗುತ್ತೆ? ಇಲ್ಲಿ ಎ ಸಿ ಆಗುತ್ತೆ. ಓಕೆ, ಡಯಾಗ್ನಲ್ ಈಸ್ ಎ ಸಿ. ಸೊ ನಾವು ಇಫ್ ಐ ಟೇಕ್ ದಿಸ್ ದಿ ಟ್ರಯಾಂಗಲ್ ಆಸ್ ಡಿ ಇ ಎಫ್, ಹಿಯರ್ ಎಫ್ ಏನಾಗಿದೆ? ಅಲ್ಲಿ ನಾವು ಥೀಟಾ ಕನ್ಸಿಡರ್ ಮಾಡ್ತಿದ್ದೀವಿ. ಸೊ ಇವಾಗ ಈ ಟ್ರಯಾಂಗಲಲ್ಲಿ ಅಭಿಮುಖ ಬಾಹು ಯಾವುದಾಗಿರುತ್ತೆ, ಅಥವಾ ಅಪೋಸಿಟ್ ಸೈಡ್ ಆಗಿರುತ್ತೆ, ಯಾವುದಾಗಿರುತ್ತೆ? ಸೊ ಥೀಟಾಗೆ ಅಪೋಸಿಟ್ ವಿರುದ್ಧ ದಿಕ್ಕಿನಲ್ಲಿರುವಂಥದ್ದು ಇದು ಯಾವುದು? ಡಿ ಇ. ಸೊ ಡಿ ಇ ಏನಾಗಿರುತ್ತೆ? ಅಭಿಮುಖ ಬಾಹು ಆಗಿರುತ್ತೆ. ನೆಕ್ಸ್ಟು, ಆ್ಯಂಗಲ್ 90 ಡಿಗ್ರಿ ಮೆಷರ್ ಆಗಿದೆ ಅಲ್ವಾ? ಇದನ್ನು ಅಪೋಸಿಟ್ ಇರುವಂಥದ್ದು ಯಾವುದಾಗಿದೆ? ವಿಕರ್ಣ ಅಥವಾ ಡಯಾಗ್ನಲ್ ಆಗುತ್ತೆ. ಸೊ ಯಾವುದು ಡಯಾಗ್ನಲ್ ಆಗುತ್ತೆ? ಇ ಎಫ್ ಅನ್ನೋದು ಡಯಾಗ್ನಲ್ ಆಗುತ್ತೆ. ಹಾಗಾದರೆ ಅಡ್ಜಸ್ಟೆಂಟ್ ಯಾವುದಾಗುತ್ತೆ? ಅಡ್ಜಸ್ಟೆಂಟ್ ಯಾವುದಾಗುತ್ತೆ? ಎಫ್ ಡಿ ಆಗುತ್ತೆ. ಸೊ ಇದು ಎಫ್ ಡಿ ಆಯಿತು. ಸೊ ಅಡ್ಜಸ್ಟೆಂಟ್, ಅಪೋಸಿಟ್ ಆ್ಯಂಡ್ ಹೈಪೋಟೆನಸ್ ನಮಗೆ ಗೊತ್ತಿರಬೇಕು. ಡಯಾಗ್ನಲ್ ಅಂತಲೂ ಕರಿತೀವಿ, ಹೈಪೋಟೆನಸ್ ಅಂತಲೂ ಕರಿತೀವಿ. ಸೊ ಹೈಪೋಟೆನಸ್ ಅಂದರೆ ಯಾವುದಾಗುತ್ತೆ? ಆ್ಯಂಗಲ್ 90 ಡಿಗ್ರಿಗೆ ಅಪೋಸಿಟ್ ಇರುವಂಥ ಸೈಡ್ನ ನಾವು ಏನಂತ ಕರಿತೀವಿ? ಹೈಪೋಟೆನಸ್ ಅಂತ ಕರಿತೀವಿ. ನೆಕ್ಸ್ಟ್ ಡಿಗ್ರಿ. ಸೊ ಇವಾಗ ಡಿಗ್ರಿನ ಮತ್ತು ರೇಡಿಯನಲ್ಲಿ ಬರೆದಿರೋದು ನಾನು ಇಲ್ಲಿ ನೋಡ್ತಿದ್ದೀರಾ ನೀವು. ಸೊ ಡಿಗ್ರಿ 30 ಇದ್ದರೆ ಅದನ್ನು ಹೇಗೆ ಬರಿತೀವಿ? 5/6 ಅಂತ ಬರಿತೀವಿ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ, ಸೊ ನಿಮ್ಗೆ ಈಸಿ ಆಗುತ್ತೆ ಅರ್ಥ ಆಗಲಿಕ್ಕೆ. ಸೊ ಪೈ ಅಂದರೆ ವ್ಯಾಲ್ಯೂ ಎಷ್ಟಾಗುತ್ತೆ? 180 ಆಗುತ್ತೆ. ಅದರ ಹಾಫ್ ಏನಾಯಿತು? 90 ಡಿಗ್ರಿ ಆಗುತ್ತೆ. ಸೊ 5/3 ಅಂದರೆ 60 ಡಿಗ್ರಿ, 5/4 ಅಂದರೆ 45 ಡಿಗ್ರಿ, 5/6 ಅಂದರೆ 30 ಡಿಗ್ರಿ, 2π ಅಂದರೆ 360 ಡಿಗ್ರಿ. ಸೊ 0 ಡಿಗ್ರಿ ಕೂಡ 360 ಡಿಗ್ರಿಗೆ ಕನ್ಸಿಡರ್ ಮಾಡ್ತೀವಿ ನಾವು. ಸೊ ಇಲ್ಲಿಗೆ ಇದಿಷ್ಟು ನಿಮಗೆ ರೇಡಿಯನಲ್ಲಿ ಹೇಗೆ ಕೊಟ್ಟರೆ ಅದರ ಅರ್ಥ ಏನು ಅಂತ ಗೊತ್ತಾಗುತ್ತೆ ನಿಮಗೆ. 5/6 ಅಂದರೆ 30, 5/3 ಅಂದರೆ 60, 5/2 ಅಂದರೆ 90, 5/4 ಅಂದರೆ 45, ಪೈ ಅಂದರೆ 180, 2π ಅಂದರೆ 360 ಡಿಗ್ರಿ. ಸೊ ಇವಾಗ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಬಗ್ಗೆ ತಿಳ್ಕೊಳ್ಳೋಣ.
ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್. ಸೊ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಕೂಡ ಏನಂದರೆ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸು ನಮಗೆ ಸೈಡ್ ರೇಷಿಯೋಸ್ ಕೊಡುತ್ತೆ. ನಾವು ಈಚ್ ಸೈಡ್ ರೇಷಿಯೋನ ತೊಗೊಂಡ್ರೆ ಅದಕ್ಕೊಂದು ನೇಮ್ ಕೊಡ್ತೀವಿ, ಅದನ್ನೇ ನಾವು ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಸೈನ್ ಥೀಟಾ, ಕಾಸ್ ಥೀಟಾ, ಟ್ಯಾನ್ ಥೀಟಾ. ಸೈನ್ ಥೀಟಾ ಏನು ಹೇಳುತ್ತೆ, ಈಗ ಒಂದು ಟ್ರಯಾಂಗಲ್ ಇದೆ. ಸೊ ಈ ಟ್ರಯಾಂಗಲ್ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಆಗಿದೆ. ಸೊ ದಿಸ್ ಈಸ್ ದಿ ಆ್ಯಂಗಲ್ ಥೀಟಾ ಆ್ಯಂಡ್ ದಿಸ್ ಈಸ್ ದಿ ಟ್ರಯಾಂಗಲ್ ಎ ಬಿ ಸಿ. ಓಕೆ, ಸೊ ಸೈನ್ ಥೀಟಾ. ಸೊ ಈ ಥೀಟಾಗೆ ಆಪೋಸಿಟ್ ಇರೋ ಸೈಡ್ನೇ ನಾವು ಇದನ್ನೇನಂತ ಕರಿತೀವಿ, ಆಪೋಸಿಟ್ ಸೈಡ್ ಅಂತ ಕರಿತೀವಿ. ಸೊ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಹೈಪೋಟೆನಸ್ ಮೀನ್ಸ್ ದಿ ಸೈಡ್ ಆಪೋಸಿಟ್ ಟು 90 ಡಿಗ್ರಿ, ದಟ್ ಈಸ್ ಬಿ ಸಿ. ಸೊ ಎ ಸಿ ಡಿವೈಡೆಡ್ ಬೈ ಬಿ ಸಿ, ದಿಸ್ ರೇಷೋ ವಿ ಟೇಕ್ ಆಸ್ ಸೈನ್ ಥೀಟಾ. ಸೊ ಸೈನ್ ಥೀಟಾ ಅಂದರೆ ನಿಮಗೆ ನೆನಪಲ್ಲಿರಬೇಕು, ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಸಿಮಿಲರ್ಲಿ ಕಾಸ್ ಥೀಟಾ, ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್, ದಿಸ್ ರೇಷೋ ಇಸ್ ಕಾಸ್ ಥೀಟಾ. ಸೊ ಏನಾಯಿತು, ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಅಡ್ಜಸೆಂಟ್ ಅಂದರೆ ಯಾವುದಾಗತ್ತೆ, ಎ ಬಿ ಆಗುತ್ತೆ. ಸೊ ಎ ಬಿ ಡಿವೈಡೆಡ್ ಬೈ ಹೈಪೋಟೆನಸ್ ಇಸ್ ಬಿ ಸಿ. ಸೊ ದಿಸ್ ಇಸ್ ಕಾಸ್ ಥೀಟಾ. ನಾವು ಎಲ್ಲ ರೇಷನು ನಾವು ಥೀಟಾಗೆ ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ನೋಡ್ತಿದ್ದೀವಿ. ಸೊ ಥೀಟಾ ನಾವು ಇಲ್ಲಿ ಕನ್ಸಿಡರ್ ಮಾಡಿರೋದ್ರಿಂದ ಥೀಟಾಗೆ ಆಪೋಸಿಟ್ ಯಾವುದಿದೆ, ಥೀಟಾಗೆ ಅಡ್ಜಸೆಂಟ್ ಯಾವುದಾಗುತ್ತೆ ಅದನ್ನು ನೋಡ್ಕೋಬೇಕಾಗತ್ತೆ ನಾವು. ನೆಕ್ಸ್ಟು ಟ್ಯಾನ್ ಥೀಟಾ. ಸೊ ಟ್ಯಾನ್ ಥೀಟಾನ ನಾವು ಸೈನ್ ಥೀಟಾ ಡಿವೈಡೆಡ್ ಬೈ ಕಾಸ್ ಥೀಟಾ ಅಂತ ಬರಿತೀವಿ. ಸೊ ಸೈನ್ ಥೀಟಾ ಅಂದರೆ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್, ಕಾಸ್ ಥೀಟಾ ಅಂದರೆ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಸೊ ನೆಕ್ಸ್ಟ್ ನಮಗೆ ಏನು ಸಿಗುತ್ತೆ, ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್. ಸೊ ಈ ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಈ ರೇಷೋನ ನಾವು ಟ್ಯಾನ್ ಥೀಟಾ ಅಂತ ಬರಿತೀವಿ. ಸೊ ಟ್ಯಾನ್ ಥೀಟಾ ಅಂದರೆ ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅಥವಾ ಸೈನ್ ಥೀಟಾ ಡಿವೈಡೆಡ್ ಬೈ ಕಾಸ್ ಥೀಟಾ. ನೆಕ್ಸ್ಟ್ ಕೊಸಿಕೇನ್ ಥೀಟಾ. ಕೊಸಿಕೇನ್ ಥೀಟಾ ಇಸ್ ದಿ ರೆಸಿಪ್ರೋಕಲ್ ಆಫ್ ಸೈನ್ ಥೀಟಾ. ಸೈನ್ ಥೀಟಾನ ನಾವು ರೆಸಿಪ್ರೋಕಲಲ್ಲಿ ಬರೆದ್ವಿ ಅಂದರೆ ಸಿಗೋದೇ ನಮಗೆ ಕೊಸಿಕೇನ್ ಥೀಟಾ. ಸೊ ಸೈನ್ ಥೀಟಾ ಅಂದರೆ ಏನಿದೆ ನಮಗಿಲ್ಲಿ, ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್ ಅಂತಿದೆ. ಇದನ್ನು ನಾವು ರೆಸಿಪ್ರೋಕಲ್ ಆಗಿ ತೊಗೊಂಡ್ವಿ ಅಂದರೆ ನ್ಯೂಮರೇಟ್ರಲ್ಲಿರೋದು ಡೆನಾಮಿನೇಟ್ರಿಗೆ ಹೋಗುತ್ತೆ, ಡೆನಾಮಿನೇಟ್ರಲ್ಲಿರೋದು ನ್ಯೂಮರೇಟ್ರಿಗೆ ಬರುತ್ತೆ. ಅಂದರೆ ಏನಾಗುತ್ತೆ, ಹೈಪೋಟೆನಸ್ ಡಿವೈಡೆಡ್ ಬೈ ಅಪೋಸಿಟ್ ಆಗುತ್ತೆ. ನೆಕ್ಸ್ಟ್ ಫಿಫ್ತ್ ರೇಷೋ, ಸಿಕೆಂಡ್ ಥೀಟಾ. ಸಿಕೆಂಡ್ ಥೀಟಾ ಇಸ್ ದಿ ರೆಸಿಪ್ರೋಕಲ್ ಆಫ್ ಕಾಸ್ ಥೀಟಾ. ಸೊ ಕಾಸ್ ಥೀಟಾಗೆ ನಾವು ಯಾವ ಥರ ಬರಿತೀವಿ, ಕಾಸ್ ಥೀಟಾ ನಾವೇನಂತ ಬರಿತೀವಿ, ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಅದನ್ನು ರೆಸಿಪ್ರೋಕಲ್ ಆಗಿ ತೊಗೊಂಡಾಗ ಸಿಕೆಂಡ್ ಥೀಟಾ ಏನಾಗುತ್ತೆ, ಹೈಪೋಟೆನಸ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಆಗುತ್ತೆ. ಸೊ ಅದೇ ಥರ ಕಾಟ್ ಥೀಟಾ. ಕಾಟ್ ಥೀಟಾ ಏನಾಗುತ್ತೆ, ರೆಸಿಪ್ರೋಕಲ್ ಆಫ್ ಟ್ಯಾನ್ ಥೀಟಾ ಆಗುತ್ತೆ. ಸೊ ಟ್ಯಾನ್ ಥೀಟಾ ಅಂದರೆ ನಮಗೇನು ಗೊತ್ತಿದೆ, ಸೈನ್ ಡಿವೈಡೆಡ್ ಬೈ ಕಾಸ್ ಅಥವಾ ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅನ್ನೋದು ಗೊತ್ತಿದೆ. ಸೊ ಹಾಗಾದರೆ ರೆಸಿಪ್ರೋಕಲ್ ಏನಾಗುತ್ತೆ, ಅಡ್ಜಸೆಂಟ್ ಡಿವೈಡೆಡ್ ಬೈ ಅಪೋಸಿಟ್ ಅಥವಾ ಕಾಸ್ ಥೀಟಾ ಡಿವೈಡೆಡ್ ಬೈ ಸೈನ್ ಥೀಟಾ. ಇಷ್ಟು ನಮಗೆ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ನಮಗೆ ಗೊತ್ತಿರಬೇಕು. ಇದು ಗೊತ್ತಿದ್ದರೆ ನಮಗೆ ಟ್ರಿಗ್ನೋಮೆಟ್ರಿನಲ್ಲಿ ಯಾವುದೇ ಥರ ಸ್ಟೇಟ್ಮೆಂಟಲ್ಲಿ ಕೊಟ್ಟಿರೋ ಪ್ರಾಬ್ಲಮ್ಸ್ನ ಮತ್ತು ಫಾರ್ಮುಲಸ್ ಅಂದರೆ ಏನಾದರೂ ವ್ಯಾಲ್ಯೂಸ್ ಫೈಂಡ್ ಔಟ್ ಮಾಡೋಕೆ ಕೊಟ್ಟರೆ ಇದೆಲ್ಲ ನಮಗೆ ಗೊತ್ತಿದ್ದರೆ ಈಸಿಯಾಗಿ ನಾವು ಫೈಂಡ್ ಔಟ್ ಮಾಡ್ಬೋದು. ಸೊ ನಾನು ಮಾಡೋದು ತುಂಬ ಸ್ಲೋ ಅನಿಸಿದರೆ ಒಂದು ಸ್ವಲ್ಪ ಅಂದರೆ ಪಾಸ್ ಮಾಡ್ತಾ ಹೋಗಿ, ನಾನು ಮಾಡ್ತಿರೋ ತುಂಬ ಸ್ಪೀಡ್ ಅನಿಸಿದರೆ ಒಂದ್ಸರಿ ರಿವೈಂಡ್ ತೊಗೊಳ್ಳಿ. ಓಕೆ, ನೆಕ್ಸ್ಟ್. ಸೊ ಹಾಗಾದರೆ ನನ್ನ ಕ್ವೆಶನ್ ಏನಿದೆ ಅಂದರೆ, ಟ್ರಿಗ್ನೋಮೆಟ್ರಿಕ್ ರೇಷಿಯೋಸು ಸೈಜ್ ಆಫ್ ದಿ ಟ್ರಯಾಂಗಲ್ ಮೇಲೆ ಡಿಪೆಂಡ್ ಆಗುತ್ತಾ? ಸೊ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಯಾವಾಗಲೂ ಡಿಪೆಂಡ್ ಆಗೋದು ಥೀಟಾ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗುತ್ತೆ. ಇಟ್ ಡಸನ್ ಡಿಪೆಂಡ್ಸ್ ಆನ್ ದಿ ಸೈಜ್ ಆಫ್ ದಿ ಟ್ರಯಾಂಗಲ್. ಸೊ ಟ್ರಯಾಂಗಲ್ನ ಸೈಜ್ ಏನಿದೆ ಅದರ ಮೇಲೆ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಡಿಪೆಂಡ್ ಆಗೋಲ್ಲ, ಡಿಪೆಂಡ್ ಆಗೋದು ಥೀಟಾ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಫಸ್ಟ್ ಕ್ವೆಶನ್. ಸೊ ಹಿಯರ್ ರೈಟ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಫಾರ್ ದಿ ಗಿವನ್ ಟ್ರಯಾಂಗಲ್. ವಿ ನೀಡ್ ಟು ರೈಟ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಫಾರ್ ದಿ ಗಿವನ್ ಟ್ರಯಾಂಗಲ್. ಸೊ ನಾವು ಹಿಯರ್ ಥೀಟಾ ಇಸ್ ಅಟ್ ದಿ ವರ್ಟೆಕ್ಸ್ ಬಿ. ಓಕೆನಾ, ಬಿ ಅಲ್ಲಿ ಥೀಟಾ ಇದೆ. ಸೊ ಇವಾಗ ಥೀಟಾಗೆ ಆಪೋಸಿಟ್ ಇರೋ ಸೈಡ್ ಯಾವುದಾಗುತ್ತೆ, ಎ ಸಿ ಆಗುತ್ತೆ. ಸೊ ಆಪೋಸಿಟ್ ಸೈಡ್ ಯಾವುದು, ಆಪೋಸಿಟ್ ಸೈಡ್ ಇಸ್ ಎ ಸಿ. ನೆಕ್ಸ್ಟ್ ಅಡ್ಜಸೆಂಟ್ ಸೈಡ್, ಅಡ್ಜಸೆಂಟ್ ಸೈಡ್ ಯಾವುದಾಗುತ್ತೆ, ಎ ಬಿ ಆಗುತ್ತೆ. ನೆಕ್ಸ್ಟ್ ಹೈಪೋಟೆನಸ್, ಹೈಪೋಟೆನಸ್ ಇಸ್ ದಿ ಸೈಡ್ ಆಪೋಸಿಟ್ ಟು 90 ಡಿಗ್ರಿ, ದಟ್ ಈಸ್ ಬಿ ಸಿ ಆಯಿತು. ಸೊ ಫಸ್ಟ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಇಸ್ ಸೈನ್ ಥೀಟಾ. ಸೈನ್ ಥೀಟಾ ಇಸ್ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಆಪೋಸಿಟ್, ಆಪೋಸಿಟ್ ಇಸ್, ಅಪೋಸಿಟ್ ಸೈಡ್ ಈಸ್ ಎ ಸಿ, ಹೈಪೋಟೆನಸ್ ಈಸ್ ಬಿ ಸಿ. ಸೊ ಎ ಸಿ ಲೆಂತ್ ಈಸ್ 2 ಆ್ಯಂಡ್ ಬಿ ಸಿ ಲೆಂತ್ ಈಸ್ 7. ನೆಕ್ಸ್ಟ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಈಸ್ ಕಾಸ್ ಥೀಟಾ. ಕಾಸ್ ಥೀಟಾ ಕ್ಯಾನ್ ಬಿ ರಿಟರ್ನ್ಡ್ ಆಸ್ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಅಡ್ಜಸೆಂಟ್ ಸೈಡ್ ಈಸ್ ಎ ಬಿ ಆ್ಯಂಡ್ ಹೈಪೋಟೆನಸ್ ಈಸ್ ಬಿ ಸಿ. ಸೊ ಎ ಬಿ ಲೆಂತ್ ಈಸ್ 3 ಸೆಂಟಿಮೀಟರ್ ಆ್ಯಂಡ್ ಬಿ ಸಿ ಲೆಂತ್ ಈಸ್ 7 ಸೆಂಟಿಮೀಟರ್. ಸೊ ಕಾಸ್ ಥೀಟಾ ಈಸ್ 3/7. ಸೊ ನೆಕ್ಸ್ಟ್
Next tan theta. So tan theta that is equal to sin theta divided by cos theta. So here sin theta is 2 divided by 7 and cos theta is 3 divided by 7. So 7, 7 get cancelled. It is 2 by 3. Or tan theta can also be written as opposite divided by adjacent. Here opposite side is AC. So AC length is 2. Adjacent is AB. AB length is 3. So tan theta is 2 by 3. Next. Cosecant theta. Cosecant theta is the reciprocal of sine theta. Cosecant theta is the reciprocal of sine theta. So it is the reciprocal of 2 by 7. So that is 7 divided by 2. Next, secant theta. Secant theta is the reciprocal of cos theta. So that is the reciprocal of 3 divided by 7. That is 7 divided by 3. Okay, 7 divided by 3. Next, cot theta. Cot theta is the reciprocal of tan theta and tan theta value is 2 divided by 3. So it is the reciprocal of 2 by 3. Est agate 3 divided by 2 agate. So sin theta enayitu 2 by 7, cos theta 3 by 7, tan theta 2 by 3, cosecant theta 7 by 2, secant theta 7 by 3, cot theta 3 by 2 aayitu. So these are trigonometric ratios for the given triangle. Next question. So here they are given length of two sides only. En kottidare eradu side ina alateyana matra kottidare. So now I will consider this triangle as ABC. Observe here angle A is 90 degree. Okay, angle A is 90 degree. We need to find this hypotenuse length. Now, we gain madbeko BC length na find out madbeko. So, the koskara na vein use madbeko. Idnodi right angle triangle ide. So, the ke na vein use madthini Pythagoras theorem use madthini. So, by Pythagoras theorem, we have AC square equal to AB square plus AB square plus AC square. So, BC square alva. So here hypotenuse is BC. So BC square equal to AC square plus AB square. So hypotenuse yavud ide BC ide. So BC square equal to AC square plus AB square aitu. Nan find out maadbekagirodu yavudu BC length find out maadbekagirodu. AC length eshtide 3 ide. So 3 square andre eshtu agutte 9 aitu. AB length eshtide 4 ide. Square maadaga 16 aitu. Total sum eshtu agutte 25 agutte. So if BC square equal to 25, BC equal to 5 aitu. Yak minus 5 agala because length na yavaglu positive number ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಪಾಸಿಟಿವ್ ವ್ಯಾಲ್ಯೂ ನಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಸೋ ಅದಕ್ಕೆ ಬಿಸಿ ಲೆಂತ್ ನ ನಾನು 5 ಅಂತ ತಗೊಂಡಿದ್ದೀನಿ ಪ್ಲಸ್ 5 ಅಂತ ತಗೊಂಡಿದ್ದೀನಿ ಸೋ ಅಲ್ಲಿಗೆ ನಮಗೆ ಎಲ್ಲಾ ಸೈಡ್ಸ್ ದು ಲೆಂತ್ ಸಿಕ್ಕಂಗ ಆಯ್ತು ಇವಾಗ ನಾವು ಏನು ಫೈಂಡ್ ಔಟ್ ಮಾಡಬೇಕಾಗಿರೋದು ಸೀಕೆನ್ಸ್ ಸ್ಕ್ವೇರ್ ಥೀಟಾ ಮತ್ತೆ ಕೊಸೆಕೆಂಟ್ ಥೀಟಾ ಸೀಕೆನ್ಸ್ ಸ್ಕ್ವೇರ್ ಥೀಟಾ ಅಂದ್ರೆ ಇಟ್ ಇಸ್ ದಿ ರೆಸಿಪ್ರೋಕಲ್ ಆಫ್ ಕಾಸ್ ಥೀಟಾ ಓಕೆ ಕಾಸ್ ಥೀಟಾ ಅಂದ್ರೆ ಏನು ಬರ್ಕೋತೀವಿ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್ ಅಂತ ಬರೀತೀವಿ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್ ಅಂತ ಬರೀತೀವಿ ಸೊ ಹಾಗಾದ್ರೆ ಏನಾಗುತ್ತೆ ಇಲ್ಲಿ ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್ನ ರೆಸಿಪ್ರೋಕಲ್ ತಗೊಂಡಾಗ ಹೈಪೋಟೆನಸ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಆಗುತ್ತೆ ಓಕೆ ಸೊ ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಇದು ಕೂಡ ಏನಾಗುತ್ತೆ ಸ್ಕ್ವೇರ್ ಆಗುತ್ತೆ ಇದು ಕೂಡ ಏನಾಗುತ್ತೆ ಸ್ಕ್ವೇರ್ ಆಗುತ್ತೆ ಸೊ ದಟ್ ಈಸ್ ಈಕ್ವಲ್ ಟು ಹೈಪೋಟನಸ್ ಅಂದರೆ ಎಷ್ಟವಾಗಿದೆ ನಾವು ಫೈಂಡ್ ಔಟ್ ಮಾಡಿದ್ದೀವಿ 5 ಅಂತ ಸೊ ನೆಕ್ಸ್ಟ್ ಅಡ್ಜಸೆಂಟ್ ಹಾಗಾದರೆ ಎಷ್ಟಾಗುತ್ತೆ ಅಡ್ಜಸೆಂಟ್ ಎಷ್ಟಾಗುತ್ತೆ ಅಡ್ಜಸೆಂಟ್ ಅಡ್ಜಸೆಂಟ್ ಈಸ್ 4 ಅಲ್ವಾ 4 ಸೆಂಟಿಮೀಟರ್ ಇದೆ ಅಡ್ಜಸೆಂಟ್ ಸೊ ಇದನ್ನು ಸ್ಕ್ವೇರ್ ಮಾಡಿದ್ರೆ ನಮಗೆ ಸೀಕೆನ್ಸ್ ಸ್ಕ್ವೇರ್ ಸಿಗುತ್ತೆ ಎಷ್ಟಾಗುತ್ತೆ 25 ಡಿವೈಡೆಡ್ ಬೈ 4 ಇಂಟು 4 ಅಂದರೆ 16 ಆಯಿತು ಸೊ ಇದು ಸೀಕೆನ್ಸ್ ಸ್ಕ್ವೇರ್ ಥೀಟಾನ ವ್ಯಾಲ್ಯೂ ಆಯಿತು ನೆಕ್ಸ್ಟ್ ಏನಿದೆ ಕೊಸಿಕೆನ್ ಸ್ಕ್ವೇರ್ ಥೀಟಾ ಇದೆ ಕೊಸಿಕೆನ್ ಸ್ಕ್ವೇರ್ ಸಾರಿ ಕೊಸಿಕೆನ್ ಥೀಟಾ ಇದೆ ಸೊ ಕೊಸಿಕೆನ್ ಥೀಟಾ ಕೊಸಿಕೆನ್ ಥೀಟಾ ಅಂದರೆ ಇಟ್ ಈಸ್ ದಿ ರೆಸಿಪ್ರೋಕಲ್ ಆಫ್ ಸೈನ್ ಥೀಟಾ ಸೈನ್ ಥೀಟಾನ ನಾವು ಹೇಗೆ ಬರಿತೀವಿ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್ ಅದರ ರೆಸಿಪ್ರೋಕಲ್ ತಗೊಂಡಾಗ ನಾವು ಏನಂತ ಬರಿತೀವಿ ಹೈಪೋಟೆನಸ್ ಡಿವೈಡೆಡ್ ಬೈ
ಆಪೋಸಿಟ್ ಅಂತ ಬರೀತೀವಿ ಹೈಪೋಟೆನಸ್ ಅಂದ್ರೆ ವಿಕರ್ಣ ಆಪೋಸಿಟ್ ಅಂದ್ರೆ ಅಭಿಮುಖ ಬಾಹು ಸೋ ಹೈಪೋಟೆನಸ್ ಅಂದ್ರೆ ಯಾವುದು ಬಿಸಿ ಬಿಸಿ ಅಂದ್ರೆ ಎಷ್ಟಿದೆ ಲೆಂತ್ 5 ಇದೆ ಆಪೋಸಿಟ್ ಅಭಿಮುಖ ಅಭಿಮುಖ ಬಾಹು ಯಾವುದು ಎಸಿ ಅಭಿಮುಖ ಬಾಹು ಯಾವುದು ತಗೋಬೇಕು ಲಘು ಕೋನಗಳ ನೋಡ್ಕೊಂಡು ಬಿಟ್ ತಗೋಬೇಕು ಇದರ ಅಭಿಮುಖವಾಗಿರುವಂತದ್ದು ಯಾವುದು ಎಸಿ ಎಸಿ ಲೆಂತ್ ಎಷ್ಟಿದೆ 3 ಇದೆ ಹಾಗಾದ್ರೆ ಕೊಸೆಕೆನ್ ಥೀಟಾ ಏನಾಗುತ್ತೆ 5/3 ಆಗುತ್ತೆ नेक्स्ट प्रॉब्लम कॉट थीटा इक्वल टू 20 डिवाइडेड बाय 21 ना इवे फाइंड आउट कॉस थीटा मत कोसेकेंट थीटा वैल्यू फाइंड आउट सो कॉट थीटा ऐन 20 डिवाइडेड बाय 21 इदन यूज ना साइड्स लेंथ अंत फर्स्ट फाइंड आउट गुर्तमकु सो हियर वी नीड टू ड्रा राइट एंगल ट्रायंगल वो राइट एंगल ट्रायंगल बरीतनी कोटिरो डेटा ऐन कॉट थीटा इक्वल टू कॉट थीटा इक्वल टू 20 डिवाइडेड बाय 21 अंतिदे सो कॉट थीटा नावेन बरीतीवी इट इस रेसिप्रोकल ऑफ टैन थीटा सो टैन थीटा इस ऑपोजिट डिवाइडेड बाय एडजेसेंट ऑपोजिट डिवाइडेड बाय एडजेसेंट ना रेसिप्रोकल तगोंडागा एडजेसेंट डिवाइडेड बाय ऑपोजिट आगुत्ते अंदरे ऑपोजिट एष्टिदे थीटा इदे नानी लघुकोन कन्सिडर अक्यूट आंगल कन्सिडर इधर आपोजिट साइड यावदागुत्ते इदागुत्ते इदरदेष्टु इदे 20 यूनिट्स इदे नेक्स्ट आपोजिट एष्टु सॉरी आपोजिट एष्टु इदे 21 इदे नेक्स्ट अडजसेंट एष्टु इदे 20 इदे सो इदु अडजसेंट 20 आयितु सो इफ ई कन्सिडर दिस आज ए बी सी ट्रायंगल ए बी लेंथ इस 21 बी सी लेंथ इस 20 वी नीड टू फाइंड हाइपोटेनस अल्वा हाइपोटेनस नमी बेकागिदे सो अदन्न फाइंड आउट माडबेकु सो बाय पाइथागोरस थ्योरम ए सी स्क्वेर इक्वल टू बी सी स्क्वेर प्लस ए बी स्क्वेर ओके बी सी स्क्वेर प्लस ए बी स्क्वेर बी सी लेंथ इष्टिदे 20 इदे सो 20 स्क्वेर प्लस ए बी स्क्वेर अंदरे 21 स्क्वेर सो नमी बेकागिरोदु ए सी लेंथ सो ए सी दट इस इक्वल टू स्क्वेर रूट आफ 20 स्क्वेर इस 400 प्लस 21 स्क्वेर अंदर एष्टु आगुत्ते 442 आगुत्ते सॉरी 441 आगुत्ते 441 आगुत्ते सो नावु इदन्नु सम माडिदाग नमगे एष्टु बरुत्ते 841 बरुत्ते स्क्वेर रूट एष्टु आगुत्ते 29 आगते सो ए सी लेंथ एस्टायतु 29 आयतु इवाग ना फाइंड आउट माडबेकागिरोदु यावुदु कॉस थीटा ना हेगे बरीतीवि अडजसेंट डिवाइडेड बै हाइपोटेनस अंत बरीतीवि अडजसेंट एस्टिदे यावुदिदे साइड लेंथ साइड यावुदिदे बीसी हाइपोटेनस अंद्रे एसी सो अडजसेंट इस 20 हाइपोटेनस इस 29 सो 20 डिवाइडेड बै 29 कॉस थीटा आगते नेक्स्ट कोसेकेन थीटा कोसेकेन थीटा इस दि रेसिप्रोकल आफ् सैन थीटा ना ऑपोजिट डिवाइडेड बै हाइपोटेनस अंत बरीतीवि कोसेकेन थीटा ना हाइपोटेनस डिवाइडेड बै ऑपोजिट अंत बरीतीवि हाइपोटेनस एष्टिदे इल्ली हाइपोटेनस इस 29 ऑपोजिट एष्टिदे 21 इदे सो इदु कोसेकेन थीटा आयितु नेक्स्ट क्वेश्चन इफ 3 टैन थीटा इक्वल टू 1 देन फाइंड साइन थीटा कॉस थीटा कॉट थीटा सो ನಾವೇನ್ ಮಾಡಬೇಕು ಕೊಟ್ಟಿರೋ ಡೇಟಾ ಯೂಸ್ ಮಾಡ್ಕೊಂಡು ಫಸ್ಟ್ ಸೈಡ್ ಲೆಂತ್ ನಾವು ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು ಕಾಟ್ ಥೀಟಾ ಅಂದ್ರೆ ಏನಾಗುತ್ತೆ 1/3 ಆಗುತ್ತೆ ಟ್ಯಾನ್ ಸಾರಿ ಟ್ಯಾನ್ ಥೀಟಾ ಅಂದ್ರೆ ಏನಾಗುತ್ತೆ 1/3 ಆಗುತ್ತೆ ಟ್ಯಾನ್ ಥೀಟಾನ ನಾವು ಹೇಗೆ ಬರೀತೀವಿ ಆಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅಂತ ಬರೀತೀವಿ ಸೋ 1/3 ಆಯ್ತು ರಫ್ ಸ್ಕೆಚ್ ಹಾಕೋಣ ಈ ತರ ಟ್ರಯಾಂಗಲ್ ಬರ್ಕೋತೀನಿ सो इली थीटा इल कन्सिडर मारिद्रे आपोजिट अंद्रे इदागुत्ते 1 इदे अडजसेंट अंद्रे इदु सो 3 यूनिट्स इदे सो ए बी सी अंत कन्सिडर मारिद्रे ए सी लेंथ नमगे गोत्तिल्ल अदन्न नावु पैथागोरस थियरम यूस माडि फाइंड औट माड्कोबेकु सो ए सी स्क्वेर इक्वल टू बी सी स्क्वेर प्लस
AB square. So AC square that is equal to BC square andre 9 agutte, AB square andre 1 agutte. So agadre AC length eshtu agutte, root 10 agutte. AC length root 10 agutte. So ivaga navu en maadbeku, sin theta cos theta matte cot theta value find out maadbeku. So sin theta equal to opposite divided by hypotenuse, abhimukha bahu divided by vikarna. Opposite andre enide 1 ide, hypotenuse is root 10, so 1 by root 10 anadu sin theta value agutte. Next, similarly cos theta is adjacent divided by hypotenuse, adjacent eshtu ide 3 ide, hypotenuse is root 10, so cos theta value is 3 divided by root 10. Next, cot theta that is equal to reciprocal of tan theta, that is cos theta divided by sin theta. Cos theta value is 3 divided by root 10, sin theta value is 1 divided by root 10, so root 10 cancel agathe, answer is 3 by 1, that is 3. Next, fourth one. If 4 sin a minus 3 cos a equal to 0, then find cosecant a and secant a. If again ilen kelidarandre one statement kottidare, 4 sin a minus 3 cos a equal to 0. Now en maadbeku, cosecant a matte secant a find out maadbeku. Illu kuda aste namme kottiro data use maadkondo navu triangle na side length na first find out maadkobeku. So adike en maartini kottiro statement use maartini, enide 4 sin a minus 3 cos a equal to 0 antide. ಇವಾಗ ನಾನು ಇದರಲ್ಲಿ ಏನು ಮಾಡ್ತೀನಿ 3 cos a ನ ಆ ಕಡೆ ಶಿಫ್ಟ್ ಮಾಡ್ತೀನಿ ಏನಾಗುತ್ತೆ 3 cos a ಆಗುತ್ತೆ ಸೊ ಇವಾಗ ನಾನು cos a ನ ಈ ಕಡೆ ಶಿಫ್ಟ್ ಮಾಡಿ 4 ನ ಈ ಕಡೆ ಶಿಫ್ಟ್ ಮಾಡ್ತೀನಿ ಸೊ 4 sin ಗೆ ಮಲ್ಟಿಪ್ಲೈ ಆಗಿರೋದ್ರಿಂದ ಅದು ಈ ಕಡೆ ತಗೊಂಡಾಗ ಅದೇನಾಗುತ್ತೆ ಡಿನೋಮಿನೇಟರ್ಗೆ ಬರುತ್ತೆ ಹಾಗೆ cos a ನ ಇದು 3 ಗೆ ಮಲ್ಟಿಪ್ಲೈ ಆಗಿರೋದ್ರಿಂದ ನಾನು ಶಿಫ್ಟ್ ಮಾಡಿದಾಗ cos a ಕೂಡ ಏನಾಗುತ್ತೆ ಡಿನೋಮಿನೇಟರ್ಗೆ ಬರುತ್ತೆ ಸೊ sin ಗೆ ಡಿವೈಡೆಡ್ ಬೈ cos a ದಟ್ ಈಸ್ ಈಕ್ವಲ್ ಟು 3 ಡಿವೈಡೆಡ್ ಬೈ 4 ಆಯಿತು 3 ಡಿವೈಡೆಡ್ ಬೈ 4 ಓಕೆ ಸೊ ಇವಾಗ ನಾವೇನು ಮಾಡಬೇಕಾಗತ್ತೆ ಅದನ್ನು ಯೂಸ್ ಮಾಡಿಕೊಂಡು ಯಾವುದು ಯಾವ ಸೈಡ್ ಲೆಂತ್ನ 3 ಡಿನೋಟ್ ಮಾಡುತ್ತೆ ಅಥವಾ 3 ಯಾವ ಸೈಡ್ ಲೆಂತ್ ಆಗುತ್ತೆ 4 ಯೂನಿಟ್ಸ್ ಯಾವ ಸೈಡ್ ಲೆಂತ್ ಆಗುತ್ತೆ ಇದು ನಮಗೆ ಗೊತ್ತಾಗಬೇಕಾಗತ್ತೆ ಸೊ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ಅಂದರೆ ಹೇಗೆ ಬರ್ಕೋತೀವಿ ಟ್ಯಾನ್ ಎ ಅಂತ ಬರ್ಕೋತೀವಿ ಟ್ಯಾನ್ ಎ ಅಂತ ಬರ್ಕೋತೀವಿ ಟ್ಯಾನ್ ಎ ಅಂದರೆ ಏನು ಟ್ಯಾನ್ ಎನ ಹೇಗೆ ಬರಿತೀವಿ ಆಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅಂತ ಬರಿತೀವಿ ಓಕೆ ಆಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅಂತ ಬರಿತೀವಿ ಅಲ್ಲಿಗೆ ಆಪೋಸಿಟ್ ಸೈಡ್ ಲೆಂತ್ ಎಷ್ಟಾಗುತ್ತೆ 3 ಯೂನಿಟ್ಸ್ ಆಗುತ್ತೆ ಅಡ್ಜಸೆಂಟ್ ಸೈಡ್ ಲೆಂತ್ ಎಷ್ಟಾಗುತ್ತೆ 4 ಯೂನಿಟ್ಸ್ ಆಗುತ್ತೆ ಸೊ ಅಡ್ಜಸೆಂಟ್ ಅಂದರೆ ಇದು ಆಪೋಸಿಟ್ ಅಂದರೆ ಥೀಟಾಗೆ ಆಪೋಸಿಟ್ ಇರೋದು ದಟ್ ಈಸ್ 3 ಸೊ ಇದನ್ನು ಎ ಬಿ ಸಿ ಅಂತ ಕನ್ಸಿಡರ್ ಮಾಡಿದರೆ ಎ ಎಷ್ಟಾಗುತ್ತೆ 90 ಡಿಗ್ರಿ ಆಗುತ್ತೆ ಇವಾಗ ನಮಗೆ ಗೊತ್ತಿಲ್ಲದೆ ಇರೋ ಸೈಡ್ ಲೆಂತ್ ಯಾವುದು ಬಿ ಸಿ ಸೊ ಅವಾಗ ನಾವೇನು ಮಾಡಬೇಕಾಗತ್ತೆ ಬಿ ಸಿ ಫೈಂಡ್ ಔಟ್ ಮಾಡಬೇಕಾಗತ್ತೆ ಯಾವ ಥೇರಮ್ ಯೂಸ್ ಮಾಡ್ತೀರಾ ಪೈಥಾಗೋರಸ್ ಥೇರಮ್ ಯೂಸ್ ಮಾಡಬೇಕು ಸೊ ಬೈ ಪೈಥಾಗೋರಸ್ ಥೇರಮ್ ಬಿ ಸಿ ಸ್ಕ್ವಯರ್ ಈಕ್ವಲ್ ಟು ಎ ಬಿ ಸ್ಕ್ವಯರ್ ಪ್ಲಸ್ ಎ ಸಿ ಸ್ಕ್ವಯರ್ ಆಯಿತು ಎ ಬಿ ಸ್ಕ್ವಯರ್ ಅಂದರೆ ಎಷ್ಟಾಗುತ್ತೆ 4 ಸ್ಕ್ವಯರ್ ಆಗುತ್ತೆ ಎ ಸಿ ಸ್ಕ್ವಯರ್ ಅಂದರೆ 3 ಸ್ಕ್ವಯರ್ ಬರುತ್ತೆ ನೆಕ್ಸ್ಟು 4 ಸ್ಕ್ವಯರ್ ಅಂದರೆ ಎಷ್ಟಾಗುತ್ತೆ 16 ಆಗುತ್ತೆ 3 ಸ್ಕ್ವಯರ್ ಅಂದರೆ ಎಷ್ಟಾಗುತ್ತೆ 9 ಆಗುತ್ತೆ ಸೊ ಇದು ಬಿ ಸಿ ಸ್ಕ್ವಯರ್ ಆಯಿತು ಬಿ ಸಿ ಹಾಗಾದರೆ ಎಷ್ಟಾಗುತ್ತೆ ಸ್ಕ್ವಯರ್ ರೂಟ್ ಆಫ್ 25 ಆಗುತ್ತೆ ಸ್ಕ್ವಯರ್ ರೂಟ್ ಆಫ್ 25 ಅಂದರೆ ವ್ಯಾಲ್ಯೂ ಎಷ್ಟಾಗುತ್ತೆ ಬಿ ಸಿದು 5 ಯೂನಿಟ್ಸ್ ಆಗುತ್ತೆ ಈಗ ನಮಗೆ ಎಲ್ಲ ಸೈಡ್ ಲೆನ್ಸು ಗೊತ್ತಾಗಿದೆ ಸೊ ಇವಾಗ ನಾವೇನು ಮಾಡಬೇಕು ಕೊಸಿಕೆಂಟ್ ಎ ಮತ್ತು ಸಿಕೆಂಟ್ ಎ ಫೈಂಡ್ ಔಟ್ ಮಾಡಬೇಕು ಕೊಸಿಕೆಂಟ್ ಎ ಅಂದರೆ ಏನು ಕೊಸಿಕೆಂಟ್ ಎ ಈಸ್ ದಿ ರೆಸಿಪ್ರೋಕಲ್ ಆಫ್ ಸೈನ್ ಎ ಸೊ ಸೈನ್ ಎ ಅಂದರೆ ಹೇಗೆ ಬರಿತೀವಿ ಆಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್ ಅಂತ ಬರಿತೀವಿ ಇವಾಗ ಅದನ್ನು ನಾವು ರೆಸಿಪ್ರೋಕಲ್ ಆಗಿ ತೊಗೊಳ್ತಿರೋದ್ರಿಂದ ಏನಾಗುತ್ತೆ ಇದು ಹೈಪೋಟನಸ್ ಡಿವೈಡೆಡ್ ಬೈ ಆಪೋಸಿಟ್ ಆಗುತ್ತೆ ಹೈಪೋಟನಸ್ ಲೆಂತ್ ಎಷ್ಟಿದೆ 5 ಯೂನಿಟ್ಸ್ ಇದೆ ಆಪೋಸಿಟ್ ಲೆಂತ್ ಎಷ್ಟಿದೆ
ಅಪೋಸಿಟ್ ಲೆಂತ್ ಎಷ್ಟಿದೆ 3 ಇದೆ ಸೋ cosecant ಥೀಟಾ ಎಷ್ಟಾಗುತ್ತೆ 5/3 ಆಗುತ್ತೆ ಸೋ ಅದೇ ತರ secant a ನಾವು ಫೈಂಡ್ ಔಟ್ ಮಾಡಬೇಕು secant a ಅಂದ್ರೆ ರೆಸಿಪ್ರೋಕಲ್ ಆಫ್ cos a cos a ನ ಹೇಗೆ ಬರಿತೀವಿ ನಾವು adjacent divided by hypotenuse ಅದರ ರೆಸಿಪ್ರೋಕಲ್ ನಮಗೆ ತಗೊಂಡಾಗ hypotenuse divided by adjacent ಆಗುತ್ತೆ hypotenuse ಅಂದ್ರೆ 5 adjacent ಅಂದ್ರೆ 4 ಯೂನಿಟ್ಸ್ ಇದೆ ಸೋ secant a ವ್ಯಾಲ್ಯೂ ಎಷ್ಟಾಗುತ್ತೆ 5/4 ಯೂನಿಟ್ಸ್ ಆಗುತ್ತೆ ಹೀಗೆ ನಾವು ಕೊಟ್ಟಿರೋ ಡೇಟಾ ಯೂಸ್ ಮಾಡ್ಕೊಂಡು ಫಸ್ಟ್ ಟ್ರಯಾಂಗಲ್ ಅಲ್ಲಿರೋ ಎಲ್ಲಾ ಸೈಡ್ ಲೆನ್ಸ್ ನ ಎಷ್ಟು ಯೂನಿಟ್ ಆಗುತ್ತೆ ಅಥವಾ ಎಷ್ಟು ಸೆಂಟಿಮೀಟರ್ ಆಗುತ್ತೆ ಅಂತ ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು ನೆಕ್ಸ್ಟ್ cosecant a secant a tan a ಏನು ಕೊಟ್ಟಿರ್ತಾರೋ ಅದರನ್ನ ಫೈಂಡ್ ಔಟ್ ಮಾಡಬೇಕು Next problem. Sin A equal to 3/5. Then find 8 to 8. 8 tan theta plus 6 cot theta divided by 8 tan theta minus 6 cot theta. So ಈಗ ನಾವಿಲ್ಲಿ ಏನು ಮಾಡಬೇಕು 8 ಸೈಡ್ ಲೆಂತ್ ನ ಫೈಂಡ್ ಔಟ್ ಮಾಡಬೇಕು ಸೋ ಅವಾಗ ನಾವು ಅವಾಗ ಮಾತ್ರ ನಮಗೆ ಇದನ್ನ ಸಾಲ್ವ್ ಮಾಡಕ್ಕೆ ಬರುತ್ತೆ ಸೋ ಏನು ಮಾಡಬೇಕು ಫಸ್ಟ್ ಒಂದು ಟ್ರಯಾಂಗಲ್ ಬರ್ಕೋತಿದೀನಿ ಇದು ಆಂಗಲ್ 90 ಡಿಗ್ರಿ ಇದೆ ಅಂತ ಕನ್ಸಿಡರ್ ಮಾಡ್ತೀನಿ ಇದನ್ನ ಥೀಟಾ ಅಂತ ಕನ್ಸಿಡರ್ ಮಾಡ್ತೀನಿ ಸೋ ಈ ಟ್ರಯಾಂಗಲ್ ABC ಆಗಿರಲಿ ಗಿವನ್ ಡೇಟಾದಲ್ಲಿ ಏನಿದೆ sin A equal to 3/5 ಅಂತಿದೆ sin ಅಂದ್ರೆ ಏನು ಗೊತ್ತಿದೆ ನಮಗೆ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್ ಗೊತ್ತಿದೆ ಅಪೋಸಿಟ್ ಸೈಡ್ ಲೆಂತ್ ಎಷ್ಟಿದೆ ಇವಾಗ 3 ಯೂನಿಟ್ಸ್ ಇದೆ ಈಗ ಅಪೋಸಿಟ್ ಸೈಡ್ ಯಾವುದಾಗುತ್ತೆ ಥೀಟಾಗೆ ಅಪೋಸಿಟ್ ಇರೋದು ಯಾವುದಾಗುತ್ತೆ AC AC ಸೈಡ್ ಲೆಂತ್ ಎಷ್ಟು ಆಯ್ತು ಹಾಗಾದ್ರೆ 3 ಯೂನಿಟ್ಸ್ ಆಯ್ತು ಹೈಪೋಟನಸ್ ಯಾವುದಾಗುತ್ತೆ BC ಆಗುತ್ತೆ 5 ಯೂನಿಟ್ಸ್ ಆಗುತ್ತೆ ಈಗ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು ಯಾವುದು AB ಲೆಂತ್ ಫೈಂಡ್ ಔಟ್ ಮಾಡಬೇಕು ಸೋ ಫೈಂಡ್ ಔಟ್ ಮಾಡಕ್ಕೆ ನಾವು ಇಲ್ಲಿ ಪೈಥಾಗೊರಸ್ ಥಿಯರಂ ಯೂಸ್ ಮಾಡ್ತೀವಿ ಪೈಥಾಗೊರಸ್ ಥಿಯರಂ ಏನು ಹೇಳುತ್ತೆ ಬೈ ಪೈಥಾಗೊರಸ್ ಥಿಯರಂ ಏನ್ ಬರ್ಕೋತೀವಿ BC ಸ್ಕ್ವೇರ್ ಈಕ್ವಲ್ ಟು AB ಸ್ಕ್ವೇರ್ ಪ್ಲಸ್ AC ಸ್ಕ್ವೇರ್ ಇವಾಗ ನನಗೆ ಬೇಕಾಗಿರೋ ಲೆಂತ್ ಯಾವುದು AB ಲೆಂತ್ ಬೇಕು ಸೋ AB ಲೆಂತ್ ಬೇಕಂದ್ರೆ ಹೇಗೆ ಬರ್ಕೋತೀವಿ BC ಸ್ಕ್ವೇರ್ ಮೈನಸ್ AC ಸ್ಕ್ವೇರ್ ಸ್ಕ್ವೇರ್ ರೂಟ್ ಆಫ್ BC ಸ್ಕ್ವೇರ್ ಮೈನಸ್ AC ಸ್ಕ್ವೇರ್ ಸೋ BC ಸ್ಕ್ವೇರ್ ಎಷ್ಟು ಆಗುತ್ತೆ 25 ಆಗುತ್ತೆ ಮೈನಸ್ AC ಸ್ಕ್ವೇರ್ AC ಎಷ್ಟು ಇದೆ 3 ಇದೆ 3 ಸ್ಕ್ವೇರ್ ಅಂದ್ರೆ ಎಷ್ಟು ಆಗುತ್ತೆ 9 ಆಗುತ್ತೆ ಸೋ ಹಾಗಾದ್ರೆ ಇದೆಷ್ಟು ಆಯ್ತು 16 ಆಯ್ತು ಸೋ ಸ್ಕ್ವೇರ್ ರೂಟ್ ಆಫ್ 16 ಅಂದ್ರೆ ಎಷ್ಟು ಆಗುತ್ತೆ 4 ಯೂನಿಟ್ಸ್ ಆಗುತ್ತೆ ಸೋ ಹಾಗಾದ್ರೆ AB ಲೆಂತ್ ಎಷ್ಟು ಆಯ್ತು 4 ಯೂನಿಟ್ಸ್ ಆಯ್ತು ಇವಾಗ ನಾವು ಏನು ಫೈಂಡ್ ಔಟ್ ಮಾಡಬೇಕು 8 tan theta plus 6 cot theta divided by 8 tan theta minus 6 cot theta ಇದರ ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕು ಸೋ ಏನಿದೆ ಬರ್ಕೊಳ್ಳೋಣ 8 tan theta plus 6 cot theta divided by 8 tan theta minus 6 minus 6 cot theta ಓಕೆ ಫಸ್ಟ್ ಇಲ್ಲಿ ಏನು ಮಾಡ್ತೀನಿ ಟ್ಯಾನ್ ಥೀಟಾದು ವ್ಯಾಲ್ಯೂ ಫೈಂಡ್ ಔಟ್ ಮಾಡ್ತೀನಿ ಸೊ ಟ್ಯಾನ್ ಥೀಟಾ ದಟ್ ಈಸ್ ಈಕ್ವಲ್ ಟು ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಅಪೋಸಿಟ್ ಅಂದರೆ ಎಷ್ಟಿದೆ 3 ಇದೆ ಅಡ್ಜಸೆಂಟ್ ಅಂದರೆ ಎಷ್ಟು ಫೈಂಡ್ ಔಟ್ ಮಾಡಿದ್ದೀವಿ 4 ಆಗುತ್ತೆ ಸೊ 3/4 ಆಯಿತು ಸೊ 8 ಇಂಟು ಟ್ಯಾನ್ ಥೀಟಾ ವ್ಯಾಲ್ಯೂ ಇಸ್ 3/4 ಇಯರ್ ಪ್ಲಸ್ ಸೈನ್ ಸೊ 6 ಇಂಟು ಕಾಟ್ ಥೀಟಾ ಕಾಟ್ ಥೀಟಾ ಇಸ್ ದಿ ರೆಸಿಪ್ರೋಕಲ್ ಆಫ್ ಟ್ಯಾನ್ ಥೀಟಾ ಸೊ ಇಟ್ಸ್ ವ್ಯಾಲ್ಯೂ ಇಸ್ ದಿ ರೆಸಿಪ್ರೋಕಲ್ ಆಫ್ 3/4 ಸೊ ಹಾಗಾದ್ರೆ ಎಷ್ಟಾಗುತ್ತೆ 4/3 ಆಗುತ್ತೆ ಸೊ ನೆಕ್ಸ್ಟ್ ಡಿವೈಡೆಡ್ ಬೈ 8 ಇಂಟು ಡಿವೈಡೆಡ್ ಬೈ 8 ಇಂಟು 3/4 ಮೈನಸ್ 6 ಇಂಟು ಕಾಟ್ ಥೀಟಾ ದಟ್ ಈಸ್ 4/3 ಆಯಿತು ಸಾಲ್ವ್ ಮಾಡಬೇಕು 4 ಒನ್ಸ್ ಆ 4 4 ಟೂಸ್ ಆ 8 3 ಒನ್ಸ್ ಆ 3 3 ಟೂಸ್ ಆ 6 ಸಿಮಿಲರ್ಲಿ 4 ಟೂಸ್ ಆ 8 3 ಟೂಸ್ ಆ 6 ಎಷ್ಟಾಗುತ್ತೆ ಅವಾಗ 3 ಟೂಸ್ ಆ 6 ಪ್ಲಸ್ 4 ಟೂಸ್ ಆ 8 ಸೊ 6 ಪ್ಲಸ್ 8 ಆಯಿತು 3 ಟೂಸ್ ಆ 6 ಮೈನಸ್ 8 ಎಷ್ಟಾಗುತ್ತೆ 8 ಪ್ಲಸ್ ಅಂದರೆ 14 ಆಯಿತು ಮೈನಸ್ 2 ಆಗುತ್ತೆ ಸೊ ಎಷ್ಟಾಯಿತು ಮೈನಸ್ 7 ಆಯಿತು ಸೊ ಅದೇ ಥರ
सब क्वेश्चन बी कूड़ा ना फाइंड आउट माड़बेकु एनिदे सब क्वेश्चन साइन थीटा प्लस कॉस स्क्वायर थीटा डिवाइडेड बाय वन माइनस साइन स्क्वायर थीटा इंटू कॉस थीटा अंतिदे सो इवागा साइन थीटा मत्ते कॉस थीटा साइन थीटा ऑलरेडी अवरु कोट्टिद्दारे साइन ए अंत कोट्टिद्दारे सो सॉरी साइन थीटा अंत तगोतीनि ओके साइन थीटा वैल्यू कोट्टिद्दारे एष्टिदे 3 बाय 5 इदे नावु एनु माड्बेकु इवागा कॉस थीटा वैल्यू फाइंड आउट माडि सब्स्टिट्यूट माडिद्रे आयितु सो कॉस थीटा अंद्रे एनु अड्जसेंट डिवाइडेड बाय हाइपोटेनस अड्जसेंट एष्टिदे अड्जसेंट नावु फाइंड आउट माडिदीवि 4 सेंटीमीटर इदे ಹೈಪೋಟೆನಸ್ ಎಷ್ಟಿದೆ ಹೈಪೋಟೆನಸ್ ಇಸ್ 5 ಯೂನಿಟ್ಸ್ 4 ಸೆಂಟಿಮೀಟರ್ ಅಲ್ಲ 4 ಯೂನಿಟ್ಸ್ ಆ್ಯಂಡ್ 5 ಯೂನಿಟ್ಸ್ ಸೊ ಅಲ್ಲಿಗೆ ಎಷ್ಟಾಯಿತು 4/5 ಕಾಸ್ ಥೀಟಾ ವ್ಯಾಲ್ಯೂ ಆಯಿತು ಸೊ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು ಯಾವುದು ಸೈನ್ ಥೀಟಾ ಪ್ಲಸ್ ಕಾಸ್ ಸ್ಕ್ವಯರ್ ಥೀಟಾ ಡಿವೈಡೆಡ್ ಬೈ 1 ಮೈನಸ್ ಸೈನ್ ಸ್ಕ್ವಯರ್ ಥೀಟಾ ಇಂಟು ಕಾಸ್ ಥೀಟಾ ದಟ್ ಈಸ್ ಈಕ್ವಲ್ ಟು ಸೈನ್ ಥೀಟಾ ವ್ಯಾಲ್ಯೂ ಇಸ್ ಗಿವನ್ That is 3 divided by 5 plus cos square theta. Cos theta value is 4 by 5. It's square. So next 1 minus sin square theta. That is 3 by 5 whole square into cos theta. That is 4 by 5. Then solve madre namge solution sigutte. So yenagutte solve madvi. So nani LCM direct ah tagond martini. ಸೊ ಏನಾಗುತ್ತೆ ಎಲ್ ಸಿ ಎಮ್ ತೊಗೊಂಡ್ರೆ 5 ಆಗುತ್ತೆ ಸೊ 5 ಎಲ್ ಸಿ ಎಮ್ ಆಯಿತು ಅಂದರೆ ಇದೆಷ್ಟಾಯಿತು 3 ಆಯಿತು ಇದೆಷ್ಟಾಗತ್ತೆ 4 × 4 ಅಂದರೆ 16 ಆಯಿತು ನೆಕ್ಸ್ಟ್ ಹೋಲ್ ಡಿವೈಡೆಡ್ ಬೈ ಇಲ್ಲೂ ಕೂಡ ನಾನು 5 ಎಲ್ ಸಿ ಎಮ್ ತೊಗೋತೀನಿ ಇದೆಷ್ಟಾಗತ್ತೆ ಎಲ್ ಸಿ ಎಮ್ ಮಲ್ಟಿಪ್ಲೈ ಮಾಡಿದ್ರೆ 5 ಆಯಿತು ಮೈನಸ್ 3 ಸ್ಕ್ವೇರ್ ಅಂದರೆ ಎಷ್ಟಾಗುತ್ತೆ 9 ಆಗುತ್ತೆ 9 × 4 ಅಂದರೆ ಎಷ್ಟಾಯಿತು 36 ಆಯಿತು ಈ 5 ಕ್ಯಾನ್ಸಲ್ ಆಗುತ್ತೆ ಸೊ ಆನ್ಸರ್ ಎಷ್ಟು ಬರುತ್ತೆ 19 ಡಿವೈಡೆಡ್ ಬೈ ಮೈನಸ್ 31 ಬರುತ್ತೆ ಸಾರಿ ಇಲ್ಲಿ ಇನ್ನೊಂದು ಬಿಟ್ಟಿದ್ದೀನಲ್ವಾ ಇಲ್ಲಿ 25 ಆಗುತ್ತೆ ಸೊ ಎಲ್ ಸಿ ಎಮ್ ಕೂಡ 25 ಆಗುತ್ತೆ ಎಲ್ ಸಿ ಎಮ್ 25 ಆದರೆ ಇದೆಷ್ಟಾಗುತ್ತೆ ಆನ್ಸರು 25 ಮೈನಸ್ 36 ಆಗುತ್ತೆ ಇದು 15 ಪ್ಲಸ್ 16 ಆಗುತ್ತೆ ಸಾರಿ 15 ಪ್ಲಸ್ 16 ಡಿವೈಡೆಡ್ ಬೈ 25 25 ಮೈನಸ್ 36 ಡಿವೈಡೆಡ್ ಬೈ 25 ಆಗುತ್ತೆ ಸೊ ಆನ್ಸರ್ ಎಷ್ಟು ಬರುತ್ತೆ 31 ಡಿವೈಡೆಡ್ ಬೈ ಮೈನಸ್ 11 ಆಗುತ್ತೆ ಸೊ 3/5 ಪ್ಲಸ್ 4/5 ಹೋಲ್ ಸ್ಕ್ವೇರ್ ಇತ್ತು ಸೊ ಇದು 16 ಡಿವೈಡೆಡ್ ಬೈ 25 ಆಗ್ತಿತ್ತು ಸೊ 25 ಎಲ್ ಸಿ ಎಮ್ ತೊಗೊಂಡೆ ಆವಾಗ ಇಲ್ಲಿ ಎಷ್ಟಾಗುತ್ತೆ 15 ಆಗುತ್ತೆ ಪ್ಲಸ್ 16 ಆಗುತ್ತೆ ನೆಕ್ಸ್ಟ್ ಇಲ್ಲೂ ಕೂಡ 25 ಎಲ್ ಸಿ ಎಮ್ ತೊಗೊಂಡ್ರೆ 25 ಮೈನಸ್ 36 ಆಗುತ್ತೆ ಸೊ 31 ಮೈನಸ್ 11 ಆಗುತ್ತೆ ಸೊ ಆನ್ಸರ್ ಎಷ್ಟು 31 ಡಿವೈಡೆಡ್ ಬೈ ಮೈನಸ್ 11 ಓಕೆ ನೆಕ್ಸ್ಟ್ ಸೊ ನೆಕ್ಸ್ಟ್ ಇಲ್ಲಿ ನೋಡಿ ಥೀಟಾ ಆದಾಗ ಸೈನ್ ವ್ಯಾಲ್ಯೂಸ್ ಎಲ್ಲ ಥೀಟಾ ವ್ಯಾಲ್ಯೂಸ್ ಈಗ ನಾವು ಚೇಂಜ್ ಮಾಡ್ತಾ ಹೋಗ್ತೀವಿ ವಸಿ ಥೀಟಾ 0 ಆದರೆ ಥೀಟಾ 30 ಥೀಟಾ 45 ಡಿಗ್ರಿ 60 ಡಿಗ್ರಿ 90 ಡಿಗ್ರಿ ಸೊ ಈ ಥರ ಆ್ಯಂಗಲ್ಸ್ ವ್ಯಾಲ್ಯೂಸ್ ಇದ್ದಾಗ ಅಥವಾ ಆ್ಯಂಗಲ್ಸ್ ನಾವು ವ್ಯಾಲ್ಯೂಸ್ ಬರ್ಕೊಂಡಾಗ ಸೈನ್ ವ್ಯಾಲ್ಯೂಸ್ ಎಲ್ಲ ಏನಾಗುತ್ತೆ ಕಾಸ್ ವ್ಯಾಲ್ಯೂಸ್ ಏನಾಗುತ್ತೆ ಅನ್ನೋದು ಈ ಟೇಬಲ್ ನೋಡ್ತೀವಿ ನೋಡಿ ಸೊ ಸೈನ್ 0 0 ಆಗುತ್ತೆ ಸೈನ್ 30 1/2 ಆಗುತ್ತೆ ಸೈನ್ 45 1/√2 ಸೈನ್ 60 √3 ಡಿವೈಡೆಡ್ ಬೈ 2 ಆ್ಯಂಡ್ ಸೈನ್ 90 1 ಆಯಿತು ನೆಕ್ಸ್ಟ್ ಕಾಸ್ ಥೀಟಾ ಕಾಸ್ ವ್ಯಾಲ್ಯೂಸ್ ಸೊ ಫಾರ್ 0 ಡಿಗ್ರಿ ಕಾಸ್ ವ್ಯಾಲ್ಯೂ ಇಸ್ 1 ಫಾರ್ 30 ಡಿಗ್ರಿ ಇಟ್ ಈಸ್ √3/2 ಫಾರ್ 45 ಡಿಗ್ರಿ ಇಟ್ ಈಸ್ 1/√2 ಆ್ಯಂಡ್ ಫಾರ್ 60 ಡಿಗ್ರಿ 1/2 ಫಾರ್ 90 ಡಿಗ್ರಿ ಇಟ್ ಈಸ್ 0 ಸೊ ಸಿಮಿಲರ್ಲಿ ಯುವರ್ ಟ್ಯಾನ್ ವ್ಯಾಲ್ಯೂ 0 1/√3 1/√3 ಆ್ಯಂಡ್ ಇಟ್ ಈಸ್ ಅನ್ಡಿಟರ್ಮೈಂಡ್ ಇಲ್ಲಿ ನೋಡಿ ಟ್ಯಾನ್ ಅಂದರೆ ನಾವು ಹೇಗೆ ಬರಿತೀವಿ ಸೈನ್ ಥೀಟಾ ಡಿವೈಡೆಡ್ ಬೈ ಕಾಸ್ ಥೀಟಾ ಅಂತ ಬರಿತೀವಿ ಸೊ ಸೈನ್ ವ್ಯಾಲ್ಯೂ ಎಷ್ಟಿದೆ 0 ಇದೆ ವೆನ್
थीटा इज़ जीरो डिग्री इट इज़ जीरो वेन थीटा इज़ जीरो डिग्री कॉस वैल्यू इज़ वन कॉस वैल्यू इज़ वन सो टैन जीरो ऐन सैन जीरो डिवाइडेड बै कॉस जीरो अरे जीरो डिवाइडेड बै वन एस्टाइतु जीरो आयतु सिमिलरली ना डिवाइड मार्दगा नमगे टैन थर्टी डिग्री बरते अरे आंसर एस्टागुत्ते वन बै रूट थ्री सिमिलरली फोर्टी फाइव डिग्री गे ना डिवाइड मार्दगा आंसर एस्ट बरते वन बरते सिमिलरली टैन सिक्सटी डिग्री गे ना डिवाइड मार्बेकु यावदु साइन सिक्सटी डिग्री डिवाइडेड बै कॉस सिक्सटी डिग्री अरे रूट थ्री डिवाइडेड बै टू वन बै टू ऐन इत कैंसल आगू आंसर एस्ट बरते रूट थ्री बरते फॉर टैन नाइंटी डिग्री इट इस साइन नाइंटी डिग्री डिवाइडेड बै कॉस नाइंटी डिग्री दट इस वन बै जीरो वन बै जीरो इस इनफिनिटी आर इट इस अनडिफाइंड सो अदक्के इदन्नु ई तर बर्दिदीवि नेक्स्ट कोसेकेन थीटा इस दि रेसिप्रोकल आफ् साइन थीटा जीरो गे थीटा इद्दागा थीटा वैल्यूस ऐन आगे सैन वैल्यूस ऐन बरतल अदर रेसिप्रोकल ऐन कोसेकेन थीटा वैल्यूस सो इल नोड़ी सैन थीटा सैन जीरो जीरो रेसिप्रोकल तक एस्ट बरते वन बै जीरो बरते वन बै जीरो नॉट डिफाइंड सो अदे एन डी अंत बर्तीदी नेक्स्ट सैन कोसेकेन थर्टी डिग्री कोसेकेन थर्टी डिग्री फस्ट इल नोड़ी सैन थर्टी डिग्री एस्ट है वन बै टू इधर रेसिप्रोकल एस्टे टू आगते इत कोसेकेन थर्टी डिग्री वैल्यू सिमिलरली अदे तर उल्दीरो वैल्यूस बर्तीदी नेक्स्ट सेकेंड सेकेंड इज दि रेसिप्रोकल आफ् कॉस सो कॉस वैल्यूस बंदलवा थीटा वैल्यूस ऐन कॉस वैल्यूस ऐन बंद अदर रेसिप्रोकल तक नमेंगे सेकेंड वैल्यूस बरते सिमिलरली टैन थीटा टैन थीटा इज दि रेसिप्रोकल आफ् कॉट थीटा टैन ऐन वैल्यूस बंद अद रेसिप्रोकल तक कॉट वैल्यूस नमेंगे टेबल नमेंगे नेनपल नेक्स्ट नमें प्रॉब्लम सॉल्व ईजी आगते सो नेक्स्ट क्वेश्चन नोड़ी फर्स्ट क्वेश्चन कोसेकेन स्क्वायर थीटा प्लस साइन थीटा इक्वल टू क्वेश्चन मार्क सो वी नीड टू फाइंड द वैल्यू ऑफ कोसेकेन स्क्वायर थीटा प्लस साइन थीटा हियर दे आर गिवन थीटा वैल्यू दट इस 45 डिग्री एट्टे 45 डिग्री को ना एंगल के कोसेकेन मत साइन थीटा वैल्यू फाइंड आउट अदान इल सब्स्टिट्यूट मारी सॉल्व मारबेकु सो कोसेकेन 45 डिग्री एष्टागुत्ते कोसेकेन 45 डिग्री होल स्क्वायर प्लस साइन 45 डिग्री दट इज इक्वल टू कोसेकेन 45 सो कोसेकेन 45 इज द रेसिप्रोकल आफ् साइन 45 साइन 45 अरे वैल्यू एस्ट है वन बै रूट टू इत अदर रेसिप्रोकल तक रूट टू आगते सो रूट टू स्क्वेर आयतु नेक्स्ट साइन सॉरी साइन 45 अरे एस्ट है वन बै रूट टू सो वन बै रूट टू आयतु इदन सॉल्व मार्बेकु एष्टागुत्ते रूट टू स्क्वायर अंद्रे टू आयतु प्लस वन डिवाइडेड बै रूट टू प्लस वन डिवाइडेड बै रूट टू सो सॉल्व मार्द्रे नमगे एनु बरुत्ते टू रूट टू प्लस वन डिवाइडेड बै रूट टू बरुत्ते सो नेक्स्ट क्वेश्चन साइन स्क्वायर पाई बाय फोर प्लस कॉस स्क्वायर पाई बाय फोर माइनस टैन स्क्वायर पाई बाय थ्री सो वी नीड टू फाइंड दिस वैल्यू सो हियर साइन स्क्वायर पाई बाय फोर अरे 45 डिग्री एष्टागुत्ते साइन 45 डिग्री एष्टागुत्ते वन डिवाइडेड बाय रूट टू होल स्क्वायर प्लस कॉस पाई बाय फोर कॉस पाई बाय फोर इज वैल्यू इज वन डिवाइडेड बाय रूट टू सो होल स्क्वायर नेक्स्ट माइनस टैन स्क्वायर पाई बाय थ्री मीन्स 60 डिग्री सो टैन 60 डिग्री अंदर एष्टागुत्ते वन बै रूट थ्री आगते सो होल स्क्वायर सो सॉल्व मार्बेकु एनागुत्ते वन बै टू प्लस वन बै टू माइनस वन बै थ्री आयतु वन बै थ्री हाफ प्लस हाफ अंदर एष्टागुत्ते वन आगते वन वन माइनस वन बै थ्री सॉल्व मार्द्रे एष्टु बरुत्ते टू बै थ्री बरुत्ते नेक्स्ट प्रॉब्लम रूट थ्री टैन थीटा इक्वल टू वन सो देन व्हाट इज द वैल्यू ऑफ थीटा If root 3 tan theta equal to 1, then what is the value of theta? Or for what value of theta? For what value of theta, tan theta
is 1 divided by root 3 idan kelidare so yava theta na belege tan theta bele 1 by root 3 agutte anta kelidare table nimge helidina alva so tan theta 1 by root 3 yavaga agutte theta 30 iddaga agutte so answer est barutte 30 degree athava pi by 6 next cos 60 degree into cos 30 degree minus sin 60 degree into sin 30 degree cos 60 degree value is to cos 60 degree value 1 divided by 2 cos 30 degree value is to root 3 divided by 2 adhe tara sin 60 degree value is to agutte root 3 divided by 2 agutte sin 30 degree value is to agutte 1 by 2 agutte सो आंसर एस्ट बरते जीरो बरते नेक्स्ट प्रॉब्लम कॉस 45 डिग्री डिवाइडेड बाय सेकेंड 30 डिग्री प्लस कोसेकेंड 30 डिग्री सो कॉस 45 डिग्री वैल्यू इज 1 डिवाइडेड बाय रूट 2 सेकेंड 30 डिग्री अंदर एस्ट आगते सेकेंड 30 डिग्री एस्ट आगते रेसिप्रोकल ऑफ कॉस 30 डिग्री अंदरे 2 डिवाइडेड बाय रूट 3 प्लस कोसेकेंड 30 डिग्री रेसिप्रोकल ऑफ साइन 30 डिग्री साइन 30 डिग्री इज 1 बाय 2 सो कोसेकेंड 30 अंदरे ಎಷ್ಟು ಆಗುತ್ತೆ 2 ಆಗುತ್ತೆ ಸಾಲ್ವ್ ಮಾಡಬೇಕು 1 डिवाइडेड बाय रूट 2 2 प्लस 2 रूट 3 डिवाइडेड बाय रूट 3 सो दैट इज रूट 3 डिवाइडेड बाय रूट 2 इनटू 2 प्लस 2 root 3 so illi root 2 na denominator il barkondidini illi fraction irodrinda idra denominator numerator ku hogutte so answer est barutte root 3 divided by root 2 into 2 plus 2 root 3 सो इल्लिगे नानु ई क्लासन मुगिस्ता इदीनि इदु बरी बेसिक आगित्तष्टे बिकॉज़ नानु मुंदे प्रॉब्लम सॉल्व माडबेकाद्रे निमगे गोत्तागदे इद्रे अंत सो इदु अदक्कोस्कर नानु ई वीडियो माडबेकायितु सो नेक्स्ट ओळ्ळे क्वेश्चन्सन अप्लाइड क्वेश्चन्सन हागे टीईटी गे मत्ते जीपीएसटीआर गे हेल्प आगुवंत ಅಂದ್ರೆ ಅದರಲ್ಲಿ ಕೇಳಬಹುದಾದಂತಹ ಕ್ವೆಶ್ಚನ್ಸ್ ಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ ಸೋ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಥ್ಯಾಂಕ್ ಯು